ಟಡಾನ್, ಮೋಸ್ಟ್ ಸೆಲ್ಲಿಂಗ್ ವೆಹಿಕಲ್ ಬಂದು ಓಹೋ ಬಾಯ್ ಬಾಯ್ ಬಾಯ್. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ. ನಾ ಇವತ್ತು ವಾಪಸ್ ಬಂದಿದ್ದೀವಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಸೊ ಮೋಟರ್ ಸೈಕಲ್ ಮಂಡೆ ಇನ್ನೊಂದು ವೀಡಿಯೋ. ತಮ್ಮನೇಲಲ್ಲಿ ನೋಡಿರ್ತೀರಾ, ಟೈಟಲ್ನಲ್ಲಿ ಓದಿರ್ತೀರಾ, ನಿಮ್ಗೆ ಆಲ್ರೆಡಿ ಗಾಡಿ ಯಾವುದು ಅಂತ ಗೊತ್ತಾಗೋಗಿರುತ್ತೆ. ನಮ್ಮ ಕಡೆಯಿಂದ ಆದೂ ಒಂದು ಶಾರ್ಟ್ ಇಂಟ್ರೋ. ಸೊ ಈ ಗಾಡಿ ಬಂದು ಆಫ್ ರೋಡಿಂಗಿಗೆ ಒಂಥರ ಕಿಂಗು, ಟೂರಿಂಗಿಗೂ ಒಂಥರ ಕ್ಲಾಸು ಅನ್ಬೋದು. ಯಾಕಂದರೆ ಗಾಡಿ ಇರೋದೇ ಡಿಸೈನ್ ಮಾಡಿರೋದು ಆ ಥರ ಇದೆ, ಆ ಥರ ಕಂಫರ್ಟ್ ಇದೆ. ಆ ಗಾಡಿ ಬ್ಯಾಕಿಂದ ಆಹಾ, ಆಮೇಲೆ ಆ ಫ್ರಂಟ್ ಹೆಡ್ಲೈಟು, ಆ ಇಂಜಿನ್ ಸೈಜು, ಅವೆಲ್ಲ ನೋಡ್ತಾ ಇದ್ರೆ ಆದಷ್ಟು ಬೇಗ ಮತ್ತೆ ರೈಡ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಈ ಗಾಡಿನ ನಾನು ತುಂಬ ಸಲ ಓಡಿಸಿದ್ದೀನಿ, ಬಟ್ ರೈಡ್ ಯಾವುದು ತೊಗೊಂಡಿಲ್ಲ. ಇಲ್ಲ ಫ್ರೆಂಡ್ಸ್ ಯಾರು ತೊಗೊಂಡಾಗ ಒಂದು ಶಾರ್ಟ್ ಸ್ಪಿನ್ ಹೋಗಿರ್ತೀನಿ ಅಷ್ಟೇ. ಸೊ ಯಾವುದು ದೊಡ್ಡದಾಗಿ ಹೋಗಿರಲಿಲ್ಲ. ಸೊ ಅದಕ್ಕೆ ಈ ಒಂದು ರಿವ್ಯೂ ಮಾಡಬೇಕು ಅನ್ನಿಸ್ತು. ರಾಯಲ್ ಎನ್ಫೀಲ್ಡಿಗೆ ಕಾಲ್ ಮಾಡಿ ಈ ಥರ ಬೇಕು ಅಂದರೆ ಸರಿ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಆದರೆ ನನ್ನ ಮಕ್ಕಳು ಸಡನ್ನಾಗಿ ಕೈ ಎತ್ಬಿಟ್ರು ಕೊಡೋಕ್ಕಾಗಲ್ಲ ಅಂತ ಹೋಗಿ ನಿನ್ನೆ ಕೇಳಿದ ತಕ್ಷಣ. ಸೊ ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದ್ದೆ, ನನ್ನ ಫಾಲೋವರ್ಸ್ ಯಾರಾದ್ರದ್ದು ಇದೆಯಾ ಅಂತ. ಅದಕ್ಕೆ ಒಬ್ಬರು ಮೆಸೇಜ್ ಹಾಕೋದು ಡಿ ಎಮ್ ಮಾಡಿ, ಪ್ರೋ ನನ್ನ ಹತ್ರ ಇದೆ ಅಂತ. ಸೊ ಅದು ಕೇಳಿದಾಗ ಬೈಕ್ದ ರಿವ್ಯೂ ಕೊಡ್ತೀನಿ ಅಂತ ಹೇಳೋದು. ವಿನಯ್ ಅಂತ ಅವ್ರ ಹೆಸರು. ಸೊ ಬನ್ನಿ ವಿನಯ್ ಹತ್ರ ಹೋಗಿ ಬೈಕ್ ಈಸ್ಕೊಂಡು ರಿವ್ಯೂ ಮಾಡೋಣ. ಇನ್ನೊಂದು ಗುರು, ನಿಮ್ಮ ಹತ್ರ ಯಾವುದಾದ್ರು ಈ ಥರ ಡಿಫ್ರೆಂಟಾಗಿ ಒಂದೊಂದು ಬೈಕ್ಸ್ ಇತ್ತು ಅಂದರೆ, ಅಂದರೆ ನಾನು ರಿವ್ಯೂ ಮಾಡಿದೆ ಅಂತ ಬೈಕ್ಸ್ಗಳಿತ್ತು ಅಂದರೆ, ಇಲ್ಲ ನೀವು ಯಾರಾದ್ರು ಕಡಕ್ಕಾಗಿ ಮಾಡಿಫೈ ಮಾಡಿಸಿರೋದು, ಇಲ್ಲ ಯಾರಾದ್ರು ವಿಂಟೇಜ್ ಬೈಕ್ಸ್ ಇದ್ದರೆ ನಿಮಗೆ ಆ ಬೈಕ್ ಏನಾದರೂ ರಿವ್ಯೂ ಮಾಡಬೇಕು ನಮ್ಮ ಚಾನಲ್ನಲ್ಲಿ ಹಾಕಬೇಕು ಅಂತ ಅನಿಸಿದರೆ ಒಂದು ಡಿ ಎಮ್ ಮಾಡ್ಬೋದು ನೀವು. ಸೊ ನಾನು ನಿಮ್ಮ ಬೈಕ್ನ ತೊಗೊಂಡು ಓಡಿಸಿ ರಿವ್ಯೂ ಮಾಡಿ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕಾಣಿಸ್ತಾರೆ ನೋಡಿ ಡಿಸ್ಪ್ಲೇ ಮೇಲೆ, ಅಲ್ಲಿಗೆ ಹೋಗಿ ಒಂದು ಡಿ ಎಮ್ ಮಾಡ್ಬೋದು. ಮಿಸ್ಟರ್ 350 ಅಂತ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಸಿಗೋ ಏಕೈಕ ಪ್ರಜೆ ಅಂದರೆ ನಾನೇ. ನಿಮಗೆ ಬೇರೆ ಹೆಸರುಗಳಲ್ಲಿ 4-5 ಜನ ಸಿಗ್ಬೋದು, ಬಟ್ ನನ್ನ ಹೆಸರಲ್ಲಿ ನಾನು ಒಬ್ಬನೇ ಸಿಗೋದು. ಹೋಗಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ, ನಿಮ್ಗಳ ಬೈಕ್ಗಳಿತ್ತು ಅಂದರೆ ರಿವ್ಯೂ ಮಾಡೋದಕ್ಕೆ ಹಾಕ್ಬೋದು. ಇಲ್ಲ ಅಂದರೂ ಕಮೆಂಟ್ ಸೆಕ್ಷನಲ್ಲಿ ನೆಕ್ಸ್ಟ್ ಯಾವ ಬೈಕ್ ಬೇಕು ಅಂತ ನೀವು ಹಾಕ್ತೀರಾ, ಆ ಬೈಕ್ದು ರಿವ್ಯೂ ಬರುತ್ತೆ. ಸೊ ನನಗೆ ಹಿಮಾಲಯನ್ ಇಷ್ಟ ಆಯಿತು, ಸೊ ನಾನು ಹಿಮಾಲಯನ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ. ನಮ್ಮ ವಿನಯ್ ಬ್ರೋ ಮನೆ ಹತ್ರ ಡೈರೆಕ್ಟಾಗಿ ಹೋಗಿ ಸಿಗೋಣ, ಅಲ್ಲೇ ಸಿಗ್ತೀನಿ ನಿಮಗೆ. ನೋಡಿ ಮೋಟರ್ ಸೈಕಲ್ ಮಂಡೆ ನೆಕ್ಸ್ಟ್ ವೀಡಿಯೋ ಹಿಮಾಲಯ ಟಡಾನ್. ನೋಡ್ರೋ ನೋಡ್ರೋ ನೋಡ್ರೋ, ಹಿಮಾಲಯನ್ ಸಿಕ್ತು ಕೊನೆಗೂ. ಕ್ರೇಜಾಗಿದೆ, ಎರಡು ಹಿಮಾಲಯನ್ ಇದೆ. ಸೊ ಎರಡು ಹಿಮಾಲಯನು ಹೌದೇನೆ. ಸೊ ಕ್ರೇಜಾಗಿದೆ ಹೌದೊಂದು, ಮತ್ತು ಅವ್ರ ಫ್ರೆಂಡ್ ಒಂದಂತೆ, ಇಬ್ಬರು ಕ್ರೇಜಿಯಾಗಿ ತೊಗೊಂಡಿದ್ದಾರೆ. ನಾನು ನನ್ನ ಫ್ರೆಂಡ್ ಅರ್ಕೇಶ್ ತೊಗೊಂಡಿದ್ದೀವಿ ಗೊತ್ತಾ, ಎರಡು ಒಂದೇ ಥರ ಕ್ಲಾಸಿಕ್ಕು. ಸೊ ಅದೇ ಥರನೇ ಎರಡು ಹಿಮಾಲಯನ್ ತೊಗೊಂಡಿದ್ದಾರೆ. ಸೊ ರಾಯಲ್ ಎನ್ಫೀಲ್ಡ್ ಅದು ಒಂಥರ ಬೆಸ್ಟ್ ವೆಹಿಕಲಲ್ಲಿ ಇದನ್ನು ಹೇಳ್ಬೋದು. ಅದು ಬಿಟ್ಟರೆ 650 ಇಂಟರ್ಸೆಪ್ಟರ್ ನನ್ನ ಪ್ರಕಾರ, ಕ್ಲಾಸಿಕ್ 350 ಎಲ್ಲ ಅಂಥ ಏನು ಗಾಡಿಗಳಲ್ಲಾಗೋದು. ರಾಯಲ್ ಸಿಟಿಗಿದು ಅಷ್ಟೇ, ನೀವು ಟೂರಿಂಗ್ ಮಾಡ್ತೀನಿ ಅಂದರೆ ದಿ ಬೆಸ್ಟ್ ಮೆಷಿನ್ ಅಂದರೆ ಇದೊಂದೇ. ಈ ಗಾಡಿ ಬಂದು BS6 ಇಂಜಿನು, ಅಂದರೆ ರೀಸೆಂಟಾಗಿ ಲಾಂಚ್ ಮಾಡಿದ್ದು 2021ಗೆ. ಕಲರ್ ಮಾತ್ರ ಕ್ರೇಜಾಗಿದೆ. ಮತ್ತು ಗಾಡಿ ಹಿಮಾಲಯನ್ ಬಂದು CC410 411 CC ಬರುತ್ತೆ, ಫುಲ್ ಕ್ರೇಜಿಯಾಗಿರುತ್ತೆ. ಸೊ ನೋಡಿ ಈ ಕಡೆಯಿಂದ ಲುಕ್ ನೋಡಿದ್ರೆ ಒಂಥರ ಮಸ್ತಾಗಿದೆ. ನಿಮಗೆ ಹಿಮಾಲಯನಲ್ಲಿ ಮೇಜರಾಗಿ ಒಂದು ಹೇಳಬೇಕು, ನನಗೆ ಫಸ್ಟು ತುಂಬ ಇಷ್ಟ ಆಗಿದ್ದು ಗಾಡಿ ಅಂದರೆ ಒಂದು ಕ್ಲಾಸಿಕ್ 350 ಇದು ರಾಯಲ್ ಎನ್ಫೀಲ್ಡು. ಹೀಗೆ ತೊಗೊಬಿಟ್ಟೆ ಅದು. ತೊಗೊಂಡ ಮೇಲೆ ಹಿಮಾಲಯನ್ನ ಒಂದ್ಸಲ ನೋಡಿದೆ, ಮಗುಂದು ಇನ್ನೊಂದು ಸಲ ಸೈಕಾಗಿ ಇಷ್ಟ ಆಗೋಯ್ತು. ಸೊ ಒಂಥರ ಸೆಕೆಂಡ್ ಕ್ರಶ್ ಅನ್ಬೋದು ಇನ್ನು. ಸೊ ನೋಡಿ ಇದು ಸೈಡ್ ಲುಕ್ಕು, ಮತ್ತು ಇದು ಈ ಕಡೆಯಿಂದ ಫ್ರಂಟ್ ಲುಕ್ಕು. ಕಂಪ್ಲೀಟ್ ಒಂದು ಅಡ್ವೆಂಚರ್ ಮಾಡೋದಕ್ಕೆ ಅಂತಲೇ ಇದೆ. ಸೊ ಫುಲ್ ಗಾಡಿಗೆ ಬಂದು ಸ್ಪೋಕ್ ವೀಕ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ನೋಡಿ. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಫುಲ್ಲು ಆಫ್ ರೋಡ್ಗೆ ಅಂತಲೇ ಮಾಡಿರೋ ಗಾಡಿ ಅಂತ. ಸಸ್ಪೆನ್ಷನ್ ಎಲ್ಲ ನೋಡ್ತಾ ಇದ್ರೆ ಪಕ್ಕ ಗೊತ್ತಾಗೋಗುತ್ತೆ, ಮೋನೋಶಾಕ್ ಆಬ್ಸರ್ ಅನಿಸುತ್ತೆ. ಕರೆಕ್ಟ್ ಹೋಗೋದು ಮೋನೋಶಾಕ್ ಆಬ್ಸರ್, ನಮ್ಮ ಥರ ಎಲ್ಲ ಇಲ್ಲ. ಅದಕ್ಕೆ ನಿಮ್ಗೆ ಯಾವುದಾದ್ರು ಆಫ್ ರೋಡಲ್ಲಿ ಅಳ್ಳ ಅಲ್ಲಿ ಇಲ್ಲಿಲ್ಲ ಇಳಿದ್ರೆ ಫುಲ್ ಕ್ರೇಜಿಯಾಗಿ ಏನೂ ಗೊತ್ತೂ ಆಗೋದಿಲ್ಲ. ಫುಟ್ ಬ್ಯಾಗ್ಸ್ ನೋಡಿ ಫುಲ್ ಎಲ್ಲ ಕ್ರೇಜಿಯಾಗಿದೆ. BS6 ಅಲ್ವಾ, ಮಸ್ತಾಗಿ ಮಾಡಿರ್ತಾರೆ. ಸೊ ಫಸ್ಟ್ ಬನ್ನಿ, ಗಾಡಿ ಸ್ಪೆಸಿಫಿಕೇಷನ್ಸ್ ಎಲ್ಲ ಹೇಳಿದ್ನಲ್ಲ, 410 CC ಬರುತ್ತೆ. ಆಮೇಲೆ ಗಾಡಿಗೆ ಮೈಲೇಜ್ ಬಂದು ಒಂದು 25-30 ಬರುತ್ತೆ. ಆಮೇಲೆ ಓನರಿಗೆ ಕೇಳ್ತೀನಿ ಬೇಕಾದ್ರೆ ಸದ್ಯಕ್ಕೆ ಎಷ್ಟು ಬರ್ತಾಯಿದೆ ಅಂತ, ಬಟ್ ಇವಾಗ ಸದ್ಯಕ್ಕೆ ಬರ್ತಾಯಿರೋದು ಒಂದು 25-30 ಬರುತ್ತೆ ಗೊತ್ತು. ಹೈವೇಲಿ ನೀವೆಲ್ಲ ಹೋಗಿ ಬಂದು ದಬಾಕಿದ್ರೆ ಗಾಡಿ ಬಂದು ಎರಡು ಕಡೆ ಡಿಸ್ಕ್ ಸಿಗುತ್ತೆ ನಿಮಗೆ. ಈಗ ABS ಬೇರೆ ಇದೆ. ಸೊ ಸ್ಪೀಡೋಮೀಟ್ರ್ ಬಂದು ಈ ಥರ ಇದೆ ನೋಡಿ, ಫುಲ್ಲು ನಮ್ಮ ರಾಯಲ್ ಎನ್ಫೀಲ್ಡ್ ವಿಂಟೇಜ್ಗೆ ಮಾಡಬೇಕಾಗಿರೋ ಥರನೂ ಮಾಡಿದ್ದಾರೆ, ಮಾಡ್ರನ್ಗೆ ಇರಬೇಕಾಗಿರೋ ಥರನೂ ಮಾಡಿ ಮಿಕ್ಸ್ ಮಸಾಲ ಥರ ಒಂದು
ಕೊಟ್ಟಿದ್ದಾರೆ. ಈ ಕಡೆ ಬಂದು ಟ್ರಿಪಲ್ ನ್ಯಾವಿಗೇಷನ್ ಇದೆ, ಈ ಕಡೆ ಕಾಂಪಾಸ್ ಇದೆ, ಈ ಕಡೆ ಫ್ಯೂಲ್ಗೂ ಫಸ್ಟ್ ಆಫ್ ಆಲ್ ರಾಯಲ್ ಎನ್ಫೀಲ್ಡ್ ಅವ್ರು ಕೊಡ್ತಾವ್ರೆ ಅಂದ್ರೇ ಖುಷಿ. ನನ್ನ ಮಕ್ಕಳು ನಮ್ಮ ಗಾಡಿಗಳಿಗೆಲ್ಲ ಕೊಡ್ದೇನೆ ಎಷ್ಟು ಕಷ್ಟಪಡಿಸ್ಬಿಟ್ಟು ನೋಡಿ. ಫುಲ್ ಟ್ಯಾಂಕ್ ಇದೆ, ಅದು ಹಿಂಗೆ ಗೊತ್ತಾಗುತ್ತೆ ಅಂದರೆ ಸೀರಿಯಸ್ಲಿ ಬೆಸ್ಟು ಟೂರಿಂಗ್ ಹೋಗಬೇಕಾದ್ರೆ. ಆಮೇಲೆ ಡ್ಯುಯಲ್ ಚಾನಲ್ ABS ಇದೆ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ABS ಆನ್ ಆಗಿದೆ ಗೊತ್ತಾ. ಸೊ ಇದನ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವೆ ನೋಡಿ, ಇವಾಗ ಬ್ಲಿಂಕ್ ಆಗುತ್ತೆ. ಈ ಥರ ಬ್ಲಿಂಕ್ ಆಯಿತು ಅಂದರೆ ಡ್ಯುಯಲ್ ಚಾನಲ್ ಇರೋದು ಬಂದು ಸಿಂಗಲ್ ಚಾನಲ್ ಆಗುತ್ತೆ. ಅದಾದಮೇಲೆ ನಿಮಗೆ ಹೆಡ್ಲೈಟ್ದು ಬ್ಯಾಟ್ರಿ ನ್ಯೂಟ್ರಲ್ ಇದೆಯಾ ಇಂಡಿಕೇಟ್ರ್ ನೋಡಿ, ಅದು ಸರ್ವಿಸ್ದು ಅವೆಲ್ಲ ಏನೇನೋ ತೋರಿಸುತ್ತೆ. ಬಟ್ ಸದ್ಯಕ್ಕೆ ನನ್ನ ಪ್ರಕಾರ ಒಂದು ಬೇಸಿಕ್ಕಾಗಿ ರಾಯಲ್ ಎನ್ಫೀಲ್ಡ್ ಇರಬೇಕಿದು, ಎಲ್ಲ ಕ್ಲಾಸಿಕಲ್ಲು ನೀವು ಯಾವ್ದು ತೊಗೊಂಡ್ರು ಇರಬೇಕು. ಸೊ ಈ ಸಿಸ್ಟಮ್ ಬಂದು ನಿಮಗೆ ಮೀಟಿರೋದಲ್ಲಿ ಇತ್ತು, ಈಗ ಮೀಟಿರೋ ಯಾವುದೋ ಬಿಟ್ರಲ್ಲ ಅದರಲ್ಲಿತ್ತು. ಸೊ BS6 ಹಿಮಾಲಯನ್ಗೂ ಅದನ್ನು ಬಂದಿದೆ. ಸೊ ಈ ಕಡೆ ಕೆಳಗಡೆ ನೋಡಿದ್ರೆ ಖಡಕ್ಕಾಗಿರೋ 400cc ಕಾಣಿಸ್ತಾ ಇದೆ. ಓಫ್ ಕ್ರೇಜಿ ಗುರು, ಕೂಲೆಂಟ್ ಬರ ಇದೆ. ಟೈರ್ಸ್ ನೋಡಿ ಮೇಜರಾಗಿ ಯಾವ ಥರ ಇದೆ ಅಂತ, ಯಾಕಂದರೆ ಈ ಟೈರ್ಸ್ ಬಂದು ಕಂಪ್ಲೀಟಾಗಿ ಆಫ್ ರೋಡ್ ಮಾಡೋದಕ್ಕೆ ಅಂತಲೇ ಮಾಡಿರ್ತಾರೆ. ಬಟನ್ ಟೈರ್ಸ್ ಎಲ್ಲ ಗ್ರಿಪ್ ಎಕ್ಸೆಲ್ ಅಂದ್ಕೋತೀನಿ, ಸಿಯೆಟೋದು ಕರೆಕ್ಟ್ ಗ್ರಿಪ್ ಎಕ್ಸೆಲೇ. ಸೊ ನನ್ನ ಗಾಡಿಗೂ ಸೇಮ್ ಟೈರೇ ಹಾಕ್ಸಿರೋದು. ಫುಲ್ ಕಡಕ್ ಮಸ್ತಾಗಿ ಹೋಗುತ್ತೆ ಮಾತ್ರ ಆಫ್ ರೋಡ್ಗೆ, ಆಫ್ ರೋಡ್ಗೆ ಅಂತಲೇ ಹೇಳಿ ಮಾಡಿಸಿರೋ ಥರ ಇದೆ. ಸೊ ಸೈಲೆನ್ಸರ್ ಸ್ವಲ್ಪ ಹೈಟ್ ಆಗಿದೆ, ನಮ್ಮದೆಲ್ಲ ಸ್ಟ್ರೈಟಾಗಿ ಬರುತ್ತಲ್ಲ. ಸೊ ಆಫ್ ರೋಡ್ ಮಾಡೋ ಗಾಡಿಗಳಿಗೆಲ್ಲ ಒಂದು ಸ್ವಲ್ಪ ಹೈಟಾಗಿ ಬರುತ್ತೆ, ಯಾಕಂದರೆ ನೀರು ಜಾಸ್ತಿ ಒಳಗಡೆ ಹೋಗಬಾರ್ದು ಅಂತ ಆ ಥರ ಬರುತ್ತೆ. ಅಡ್ವೆಂಚರ್ ಮಾಡೋ ಗಾಡಿಗಳಿಗೆಲ್ಲ ನೋಡಿದ್ರೆ ಸೇಮ್ ಲುಕ್ಕು ಯಾವ ಥರ ಬರುತ್ತೆ ಅಂದರೆ, ಈ ಮಡ್ಗಾಡೆಲ್ಲ ಸ್ವಲ್ಪ ಹೈಟ್ ಆಗಿರುತ್ತೆ, ಆಮೇಲೆ ಟೈರ್ಸ್ ಬಂದು ಫುಲ್ ಬಟಣೆ ಆಗಿರುತ್ತೆ. ಮೇಜರಾಗಿ ಆಫ್ ರೋಡ್ ಗಾಡಿಗಳಿಗೆ ಮೇನ್ ಬೇಕಾಗಂದರೆ ಸ್ಪೋಕ್ ವೀಲ್ಸ್ ಇರಬೇಕು. ನಿಮಗೆ ಅಲಾಯ್ ವೀಲ್ಸ್ ಇತ್ತು ಅಂದರೆ ಯಾವಾಗ ಅದು ಪ್ರಾಬ್ಲಮ್ಸ್ ಜಾಸ್ತಿ ಆಗ್ಬೋದು. ಸ್ಪೋಕ್ಸ್ ವೀಲ್ಸ್ ಇದ್ದರೆ ಅಷ್ಟೊಂದು ಪ್ರಾಬ್ಲಮ್ ಬರೋದಿಲ್ಲ. ಬಟ್ ನಮ್ಮಲ್ಲಿ ಬೇಜಾರು ಏನಪ್ಪ ಅಂದರೆ ಪಂಚರ್ ಆಗಿ ಇಲ್ಲ ಬ್ರೇಕ್ ಡೌನ್ ಆಯಿತು ಅಂದರೆ ಗಾಡಿಗಳು ಒಂದು ಸ್ವಲ್ಪ ಸರ್ವಿಸ್ ಕಷ್ಟ ಇದೆ. ಬಟ್ ನಾಟ್ ಬ್ಯಾಡ್, ತೊಗೋಬೋದು ಆರಾಮಾಗಿ ಹಿಮಾಲಯನ್ನ. ಸೊ ಈಗ ನೀವು ನೋಡಿದ್ರಲ್ಲ ಗಾಡಿ ಸ್ಪೆಕ್ಸ್ ಎಲ್ಲ ಏನು ಕತೆ ಏನು ಅಂತ. ಸೊ ಒಂದು ಹಿಮಾಲಯನ್ನ ನೀವು ಬೈ ಮಾಡಬೇಕು ಅಂದರೆ ಏನಕ್ಕಪ್ಪ ಬೈ ಮಾಡ್ಬೋದು ಹಿಮಾಲಯನ್ಗಳನ್ನ ಅಂದರೆ, ಈ ಗಾಡಿ ಬಂದು 2016 ಬಂದಿದ್ದು. 2016 ಬಂದಾಗ ನಾನು ನನ್ನ ಗಾಡಿ ತೊಗೊಳಕ್ಕೆ ಹೋಗಿದ್ದೆ. ಸೊ ಅವಾಗ ನೋಡಿದ್ರೆ ಈ ಹಿಮಾಲಯನ್ ಬಂದು ತುಂಬ ವರ್ಷಾಗಿತ್ತು ಅಂದರೆ, ಅವಾಗ ಹೊಸದಾಗಿ ಒಂದು ADV ಮಾಡಿದ್ದು ಎನ್ಫೀಲ್ಡ್ ಕಡೆಯಿಂದ. ಸೊ ಅದು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಅವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಇಂಜಿನಿಂದ ಲೀಕ್ ಆಗ್ತಾ ಇತ್ತು, ಅದು ಇದು ಏನು ಆಯಿಲ್ ಲೀಕಿಂಗ್ ಇತ್ತು, ಆಮೇಲೆ ಬ್ರೇಕಿಂಗ್ ಇಶ್ಯೂ ಇತ್ತು, ಸ್ವಲ್ಪ ಇಂಜಿನ್ ಪ್ರಾಬ್ಲಮ್ ಎಲ್ಲ ಇತ್ತು, ಏನೇನೋ ಹೇಳ್ತಾ ಇದ್ದು. ಹಿಮಾಲಯನ್ನ ಅಷ್ಟು ಯಾರೂ ತೊಗೋತಿರ್ಲಿಲ್ಲ. ಸೊ ಎನ್ಫೀಲ್ಡ್ ಅವ್ರು ಬಂದುಬಿಟ್ಟು ಮಗನ ಇರಿ ಮಾಡೋಣ ಅತ್ಲಾಗೆ ಅಂದ್ಬಿಟ್ಟು ಫುಲ್ ಕ್ರೇಜಿ ಯಾವ ರೇಂಜಿಗೆ ಬಿಲ್ಡ್ ಮಾಡೋರೆ ಅಂದರೆ, ಇವಾಗ ಮೋಸ್ಟ್ ಸೆಲ್ಲಿಂಗ್ ವೆಹಿಕಲ್ ಬಂದು ರಾಯಲ್ ಎನ್ಫೀಲ್ಡಲ್ಲಿ ಹಿಮಾಲಯನ್ ಸಕ್ಕತ್ತಾಗಿ ಓಡ್ತಾ ಇದೆ. ನೀವು ಒಂದು ಹಿಮಾಲಯನ್ ಬೇಕು ಅಂದರೆ ಮಿನಿಮಮ್ 6 to 8 months ವೆಯ್ಟ್ ಮಾಡಲೇಬೇಕು. ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ ಅದೇ, ನಿಮಗೆ ಹಳೆ ಹಿಮಾಲಯನ್ಕಿಂತ ಹೊಸ ಹಿಮಾಲಯನ್ ತುಂಬ ಕ್ರೇಜಾಗಿದೆ. ಸೊ ಹಿಮಾಲಯನ್ನ ಅಫೋರ್ಡ್ ಆರಾಮಾಗಿ ಮಾಡ್ಬೋದು. ಅದು ಬಿಟ್ಟರೆ ನೆಕ್ಸ್ಟು ಪ್ರೈಸ್ ರೇಂಜಲ್ಲಿ ಬರ್ತೀವಿ ಅಂದರೆ, ಈ ಗಾಡಿಗೆ 1.97 ಏನೋ ಇದೆ ಎಕ್ಸ್ ಶೋರೂಮು. ಸೊ ಸದ್ಯಕ್ಕೆ ಒಂದು ಆಫ್ ರೋಡಿಂಗು ಅಡ್ವೆಂಚರ್ ಮಾಡೋದಕ್ಕೆ ಟೂರಿಂಗ್ ಮಾಡೋದಕ್ಕೆ ಗಾಡೀಲಿ ಒಂದು ರೇಂಜಿಗೆ ಕಮ್ಮಿನೇ ಇದೆ. ನಿಮಗೆ ಎಕ್ಸ್ಪಲ್ಸ್ ತೊಗೋಬಿಟ್ರೆ ಪವರ್ ಎಲ್ಲ ಡೌನ್ ಆಗೋಗುತ್ತೆ ಸ್ವಲ್ಪ ಹೈವೇಲೆಲ್ಲ. ಬಟ್ ಇದ್ರಲ್ಲಿ ಪವರ್ ಕ್ರೇಜಿ ಆಗಿದೆ ಫುಲ್ಲು ಆಫ್ ರೋಡಿಂಗಿಗೆ ಎಲ್ಲ ಕಡೆಯೂ. ಆಮೇಲೆ ನೆಕ್ಸ್ಟ್ ಗಾಡಿ ಆಪ್ಷನಲ್ಲಿ ಇರೋದು ಅಂದರೆ KTM 390 ಇಲ್ಲ 250 ಅಡ್ವೆಂಚರು. ಸೊ ಪ್ರೈಸಲ್ಲಿ KTM ಬಗ್ಗೆ ನಿಮಗೆ ಗೊತ್ತು, ನಾನೇನು ಹೇಳೋದೇ ಬೇಡ. ಅದು ಬಿಟ್ಟರೆ ಇದೇ ಸೆಗ್ಮೆಂಟಲ್ಲಿ ಬರೋದು GS 310 BMW ಮಗಂದ ಅವೆಲ್ಲ ಮಾತಾಡೋಂಗೆ ಇಲ್ಲ ಆಗೋದು ಕಂಪ್ನಿಗಳು ರೇಟು ಏನಾದರೂ ಸರ್ವಿಸು ಅದು ಇದು ಅಂತ ಬಂದೂ. ಬಟ್ ನಮ್ಮ ರಾಯಲ್ ಎನ್ಫೀಲ್ಡು ಆ ಥರ ಎಲ್ಲ ಏನಿಲ್ಲ, ಒಂದ್ಸಲ ಸರ್ವಿಸ್ ತೊಗೊಂಡೋದ 2000-3000 ಮುಗಿದೋಗುತ್ತೆ, ಜಾಸ್ತಿನೂ ಅಂತ ಏನು ಖರ್ಚು ಬರಲ್ಲ. ಸೊ ಆರಾಮಾಗಿ ತೊಗೋಬೋದು, ಬರುತ್ತೆ ಇನ್ನು KTM 390 250 GS ಎಲ್ಲದೂ ರಿವ್ಯೂಗಳು ಬರುತ್ತೆ, ಎಲ್ಲರಿಗೂ ಮಾತಾಡಿದ್ದೀನಿ ಆದಷ್ಟು ಬೇಗ ರಿವ್ಯೂಗಳು ಬರುತ್ತೆ ಆ ಗಾಡಿಗಳದೂ. ಬಟ್ ನಿಮಗೆ ಸೆಕೆಂಡ್ ಪಾಯಿಂಟು ಪ್ರೈಸ್ ರೇಂಜಲ್ಲಿ ತೊಗೋತೀವಿ ಅಂದರೆ ಈ ಗಾಡಿನ ಆರಾಮಾಗಿ ತೊಗೋಬೋದು. ಎಲ್ಲರೂ ಹೇಳ್ತೀರಾ ಎಕ್ಸ್ಪಲ್ಸ್ ಎಲ್ಲ ಬರುತ್ತೆ ಅದು ಇದು ಇನ್ನು ಕ್ರೇಜಿ ಆಗಿದೆ ಎಕ್ಸ್ಪಲ್ಸು ತುಂಬ ವೆಯ್ಟ್ಲೆಸ್ಸು ಅಂತೆಲ್ಲ. ಬಟ್ ಪವರ್ ನಿಮಗೆ ಹೈವೇಲಿ ಪ್ಲೇಸ್ ರೀಚ್ ಆಗೋವರೆಗೂ ಹೋಗಬೇಕಲ್ಲ, ಆ ಪ್ಲೇಸ್ ರೀಚ್ ಆಗೋರಿಗೆ ಬೋರ್ ಆಗೋಗುತ್ತೆ ನಿಮಗೆ ಎಕ್ಸ್ಪಲ್ಸ್ ಓಡಿಸ್ತಾ ಓಡಿಸ್ತಾ. 80 ಕ್ರಾಸ್ ಆಗಲ್ಲಾಗೋದು, ಬೇಜಾರಾಗೋಗುತ್ತೆ. ಲೈಟ್ ವೆಹಿಕಲ್ಲು, ಅಕ್ಕಪಕ್ಕ ಯಾವುದೋ ಲಾರಿ ಬಂದಿವಿ. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಟೂರಿಂಗ್ ಕಂಫರ್ಟ್ ಆಯಿತು, ಸೆಕೆಂಡ್ ಪಾಯಿಂಟು ಪ್ರೈಸು. ನೆಕ್ಸ್ಟು ಆಫ್ ರೋಡಿಂಗಿಗೆ ಅಂತ ಗಾಡಿ ಬಂತು ಅಂದರೆ, ಆಫ್ ರೋಡಿಂಗ್ ಗಾಡಿಗಳು ಇರಬೇಕಾಗಿರೋದು ನಿಮ್ಮ ಕ್ಲಾಸಿಕಲ್ಲಿ ತೊಗೊಳ್ಳಿ, ಇಲ್ಲಾಂದರೆ ಈಗ ಪಲ್ಸರ್ ತೊಗೊಳ್ಳಿ, NS ಇಲ್ಲ 220 ಇಲ್ಲ ನೀವು ಬೇರೆ ಸ್ಪೋರ್ಟ್ಸ್ ಗಾಡಿಗಳೆಲ್ಲ ಅಷ್ಟೊಂದಿವೆ, ಅದೆಲ್ಲ ಆಫ್ ರೋಡ್ ಮಾಡೋಕ್ಕೆ ಆಗೋದಿಲ್ಲ. ಟೂರಿಂಗ್ ಬೇಕಾದರೆ ಆರಾಮಾಗಿ ಮಾಡ್ಬೋದು, ಬಟ್ ಆಫ್ ರೋಡಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗೋಗುತ್ತೆ. ಸೊ ನಿಮಗೆ ಒಂದು ಆಫ್ ರೋಡಿಂಗ್ ಗಾಡಿ ಅಂತಲೇ ಇದ್ದರೆ ಕ್ರೇಜ್ ಆಗಿರುತ್ತೆ. ಇದು ನೋಡ್ತಾ ಇದ್ದೀನಿ ನೀವು ಲುಕ್ ನೋಡ್ತಾ ಇದ್ರೇ ಫುಲ್ ಮಸ್ತಾಗಿದೆ,
ಸೊ ಪೀಸ್ ಅಲ್ಲ, ಆರಾಮಾಗಿ ತೊಗೋಬೋದು, ಅದೊಂದೇ ಆಗೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಗಾಡಿ ತೊಗೋಬೇಕಾಗಿರೋದು ಏನು ಅಂದರೆ ಈ ಥರ ಒಂದು ಕಂಫರ್ಟ್ ಸಿಗುತ್ತೆ ಟೂರಿಂಗ್ ಮಾಡೋದಕ್ಕೆ ಅಂತ ಅಷ್ಟೇ ಅಂತಲೇ ಹೇಳ್ಬೋದು. ಸದ್ಯದ ರೇಟು ಈ ಸೆಗ್ಮೆಂಟಲ್ಲಿ ನಿಮ್ಗೆ ಆಫ್ ರೋಡಿಂಗಾಗಿ ತುಂಬಾ ಬೇಜಾನಿದೆ, ಜಿ ಎಸ್ ಎಲ್ಲ ಇದೆ ಎಷ್ಟೊಂದು, ಬಟ್ ಈ ಸೆಗ್ಮೆಂಟಲ್ಲಿ ಪ್ರೈಸು ಎಲ್ಲ ಕಂಫರ್ಟ್ ಎಲ್ಲ ನೋಡಿದ್ರೆ ನಿಮಗೆ ಈ ಗಾಡಿ ಪೀಸಾಗಿ ಆರಾಮಾಗಿ ತೊಗೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಟ್ರಿಪಲ್ ನ್ಯಾವಿಗೇಷನ್ಗಳು, ಅದು ಬಗ್ಗೆ ನನಗೇನೂ ಗೊತ್ತಿಲ್ಲ, ಸೊ ಬನ್ನಿ ಒಂದೊಂದೇ ಕೇಳ್ಬಿಡೋಣ. ಸೊ ರಾಯಲ್ ಎನ್ಫೀಲ್ಡು ಆ್ಯಪ್ ಡೌನ್ಲೋಡ್ ಮಾಡಬೇಕಾ? ಓಕೆ. ಬ್ಲೂಟೂತ್ ಅಲ್ಲ ಇಲ್ಲ ವೈಫೈ ಅಲ್ಲ ಕನೆಕ್ಟ್ ಆಗೋದು? ಬ್ಲೂಟೂತ್ ಅಲ್ಲ, ಪರವಾಗಿಲ್ಲ. ಎನ್ಫೀಲ್ಡ್ ಬ್ಲೂಟೂತ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ಬ್ರೋ. ಗ್ರೀನ್ ಕಲರ್ ಹೆಲ್ಮೆಟ್ ಅಂತ. ಓಕೆ, ಕನೆಕ್ಟ್ ಆಗಿದೆ ಅಂತ, ಕನೆಕ್ಟ್ ಮಾಡ್ಕೋಬೋದು. ಗ್ರೀನ್ ಕಲರ್ ಹೆಲ್ಮೆಟ್ ಅಂತ ಬಂದು ರೆಡ್ ಇರುತ್ತೆ ಫಸ್ಟು, ನೀವು ಕನೆಕ್ಟ್ ಮಾಡಿದ್ರೆ ಗ್ರೀನ್ ಆಗುತ್ತೆ. ಓಕೆ, ಡೆಸ್ಟಿನೇಷನ್ ಜಲ್ಲಹಳ್ಳಿ ಅಂತ ಹೋಗುತ್ತೆ. ಗೆಟ್ ಏರ್ ಆಕ್ಷನ್. ಓಹೋಹೋ, ಕ್ರೇಜಿ. ಓ, ಇಲ್ಲೇ ತೋರಿಸುತ್ತೆ ಎಷ್ಟು ಕಿಲೋಮೀಟರ್ ಲೆಫ್ಟು ರೈಟು ಅಂತ. ಸೊ ಅವಾಗಿಂದ ನೀವು ನೋಡ್ತಾ ಇದ್ದೀರ ತುಂಬ ಕುಯ್ತಾ ಇದ್ದಾನೆ ನನ್ನ ಮಗ, ಓಡಿಸ್ತಾನೆ ಇಲ್ಲ ಗಾಡಿನ ಅಂತ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಟಕ್ ಅಂತ ಹತ್ಕೊಂಡೋಗಿ ಗಾಡಿನ ಓಡಿಸ್ಕೊಂಡು ಒಂದು ಓನ್ ತೊಗೊಂಡು ಬರೋಣ. ನೋಡೋಣ, ರಿವ್ಯೂ ನೋಡಿದ್ವಲ್ಲ, ಇವಾಗ ಓಡಿಸ್ಬಿಟ್ಟು ನೋಡೋಣ. ಓಹ್ ಕ್ರೇಜಿ, ನೋಡಿಕೊಂಡು. ಓಹೋ ಹೋ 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 ಹೋ, ಬಾಯ್ ಬಾಯ್, ಕ್ರೇಜಿ ಬಿಡಿ, ಮಸ್ತಾಗಿದೆ ಟೂರಿಂಗಂತೂ. ಏನು ಗುರು, ಸೆಕ್ಸಿ ಸೆಕ್ಸಿ. ನನಗಂತೂ ಅದು ಕೈ ಅಗ್ಲಾನೂ ಇಲ್ಲ, ನಮ್ಮ ನಾರ್ಮಲ್ ಕ್ಲಾಸಿಕ್ ನೋಡಿದ್ದೀರಾ ಅನ್ಕೋತೀನಿ. ಒಂದು ಸ್ವಲ್ಪ ಕೈ ಇಲ್ಲಿವರೆಗೂ ಬರುತ್ತೆ ನಂದು, ಈ ಎಡ್ಜಿಗೆ ಬರುತ್ತೆ ಅನ್ಕೋತೀನಿ ಮೇಜರಾಗಿ. ಸೊ ಇದು ಬಂದು ತುಂಬ ಹತ್ತಿರನೇ ಇದೆ ಹ್ಯಾಂಡಲು. ಸೊ ಕಂಫರ್ಟ್ಗೆ ನನ್ನ ಶೋಲ್ಡರ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ಗುರು, ಗಾಡಿ ಮಾತ್ರ. ಓ, ಓಪನ್ ಮಾಡಿದ ತಕ್ಷಣ 80 ಇದ್ದೀನಿ. ಕ್ರೇಜಿ ಕ್ರೇಜಿ ಗಣಿ, ಕ್ರೇಜಿ ಮಾ, ಮಸ್ತಾಗಿದೆ ಮಾತ್ರ. ಗೋವಿಂದ ಗುರು, ಫುಲ್ ಫೀಲು ಟೂರಿಂಗ್ ಮಾಡೋದಕ್ಕಂತ ಸಕ್ಕದಾಗಿದೆ. ಸೊ ಇವಾಗ ಸದ್ಯಕ್ಕೆ ಬೇಸಿಕ್ಕಾಗಿ ಎಷ್ಟು ಓಡಿಸ್ಬೇಕು ಅಷ್ಟನ್ನು ಮಾತ್ರ ಓಡಿಸ್ತೀವಿ. ನೆಕ್ಸ್ಟು ನನ್ನ ಫ್ರೆಂಡ್ ಹತ್ರ ಒಬ್ಬನ ಹತ್ರ ಮಾತಾಡಿದ್ದೀನಿ. ಸೊ ಅವ್ನ ಬೈಕ್ನ ಈಸ್ಕೊಂಡು ಒಂದು ರೈಡ್ಗೆ ತೊಗೊಂಡು ಹೋಗ್ತಾಯಿದ್ದೀನಿ, ಒಂದು 2 ಡೇಸ್ ಇಲ್ಲ 1 ಡೇಗೆ ಯಾವುದಾದ್ರು ರೈಡ್ಗೇ. ಅಂದರೆ ಚಿಕ್ಕ ಚಿಕ್ಕ ಯಾವುದು ರೈಡಲ್ಲಾದರೂ ಕ್ರೇಜಿ ವೆಸ್ಟರ್ನ್ ಘಾಟ್ಸ್ಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಆವಾಗ ಅಲ್ಲಿ ನಿಮಗೆ ಕಂಪ್ಲೀಟಾಗಿ ಆಫ್ ರೋಡ್ ಎಲ್ಲ ಮಾಡಿ ಏನು ಕತೆ ಅಂತ ಹೇಳೋಣ. ಸೊ ಇದನ್ನು ನಿಂತ್ಕೊಂಡು ಓಡಿಸ್ಕೋಬೋದು ಗುರು, ಅಂದರೆ ನಿಮ್ಗೆ ಆಫ್ ರೋಡ್ ಸಿಕ್ಕಿದಾಗ ಸ್ಯಾಡ್ಲಿಂಗ್ ಮಾಡೋದಕ್ಕೆ ಗಾಡಿ ಮೇಲೆ ಸ್ಟ್ಯಾಂಡ್ ಮಾಡ್ಬೋದು. ಸ್ಟ್ಯಾಂಡ್ ಮಾಡೋದಕ್ಕೂ ಫುಟ್ ಬ್ರೇಕ್ಸು ಸಖತ್ ಸಪೋರ್ಟ್ ಮಾಡುತ್ತೆ, ಗ್ರಿಪ್ಪರ್ ಇದೆ, ಸ್ಲಿಪ್ ಆಗೋದಿಲ್ಲ. ಸೊ ನಿಮಗೆ ನಮ್ಮ ಕ್ಲಾಸಿಕಲ್ಲಿ ನೋಡಿದ್ರೆ ರಬ್ಬರ್ ಕೊಟ್ಬಿಟ್ಟಿದ್ದಾರೆ ಕರ್ಣನ ಮಕ್ಕಳು. ಆ ರಬ್ಬರ್ ಏನಾಗುತ್ತೆ ಅಂದರೆ ನೀರು ಬಿದ್ದಿದ ತಕ್ಷಣ ಸ್ಲಿಪ್ ಆಗೋ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಬಟ್ ಇವ್ದು ಹಂಗಲ್ಲ, ಇವ್ದು ಒಂಥರ ಕ್ರೇಜಿ ಆಗಿದೆ, ಒಂಥರ ಮಸ್ತ್ ಅನ್ಬೋದು. ವಿಂಡ್ ಶೀಲ್ಡು ಅಷ್ಟೇ ಗುರು, ಮಗಕ್ಕೆ ಗಾಳಿ ಹೊಡಿತಾ ಇಲ್ಲ ಅಂದಮೇಲೆ ಒಂಥರ ಸೈಕೆ ಅನ್ಬೋದು, ಯಾಕಂದರೆ ಮಕ್ಕಳು ಗಾಡಿ ಹೊಡಿಬಾರ್ದು. ಆಮೇಲೆ ನಿಂತ್ಕೊಳ್ಳೋ ಪೊಸಿಷನು ಅಷ್ಟೇ ಫುಲ್ ಕ್ರೇಜಿ ಆಗಿ ನೋಡಿ, ಈಗ ನಿಂತ್ಕೊಂಡು ಓಡಿಸ್ಬೋದು ಗಾಡಿನ. ಕ್ರೇಜಿ, ಆರಾಮಾಗಿ ಟೋಟಲ್ ಓಪನ್ ಮಾಡಿಕೊಂಡ್ರೆ ಪೀಸಾಗಿ ಹೋಗುತ್ತೆ, ನನ್ನ ಗಾಡಿಗಳು ಹೋಗುತ್ತೆ. ಬಟ್ ನಿಮಗೆ ಟೂರಿಂಗಲ್ಲಿ ಹೇಳ್ತಾ ಇರೋದು ನಾನು, ಈ ಗಾಡಿ ತೊಗೊಂಡ್ರೆ ಎಕ್ಸ್ಪಲ್ಸುಕಿನ ಒಂಥರ ಮಸ್ತಾಗಿದೆ. ಎಕ್ಸ್ಪಲ್ಸ್ ಯಾವಾಗ ಬಂದುಬಿಟ್ಟು ಸ್ವಲ್ಪ ಪವರ್ ಕಮ್ಮಿ, 80 ಬಂದಮೇಲೆ ನಿಂತ್ಕೊಬಿಡುತ್ತೆ. ಇದು ನೋಡಿ, 80 ಇನ್ನೂ ಪವರ್ ಇದೆ ಗಾಡೀಲಿ, ಬೇಕಾದರೆ ನೀವು ಇನ್ನೂ ಪುಷ್ ಮಾಡ್ಬೋದು ಆರಾಮಾಗಿ, 100, 120 ಎಲ್ಲ ಪುಷ್ ಮಾಡ್ಬೋದು. ಬಟ್ ನಾನು ಸದ್ಯಕ್ಕೆ ಆ ಥರ ಯಾವುದು ಪುಷ್ ಮಾಡ್ತಾ ಇಲ್ಲ, ಆದರೆ ಗಾಡಿ ಮಾತ್ರ ಮಸ್ತಾಗಿದೆ. ಸೊ ಸದ್ಯಕ್ಕೆ ರಿವ್ಯೂ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಈ ಥರ ಇದೆ ಗುರು. ಗಾಡಿ ಬಂದುಬಿಟ್ಟು ಆಫ್ ರೋಡ್ ಕಿಂಗು ಗುರು, ಒಂಥರ ಆಫ್ ರೋಡ್ಗೆ ಕಿಂಗ್ ಅನ್ಬೋದು ನಿಮಗೆ. ಯಾಕಂದರೆ ನಿಮ್ಮ ಗಾಡಿ ಆಫ್ ರೋಡ್ ಕಿಂಗಲ್ಲಿ ಈಗ ನೀವೆಲ್ಲ ಗೊತ್ತು ನನಗೆ, ಕಮೆಂಟ್ ಸೆಕ್ಷನಲ್ಲಿ ಹಾಕ್ಕೊಂಡು ಏನು ಗುರು ನಮ್ಮ ಹತ್ರ ಬೇರೆ ಗಾಡಿ ಇದೆ ಆಫ್ ರೋಡು ಅದು ಇದು ಅಂತೆಲ್ಲ ಪುಂಗ್ತೀರಾ, ಅವೆಲ್ಲ ಬೇಡ. ಗೊತ್ತಾಯ್ತಾ, ನೀವು ಯಾರಿಗಾದ್ರು ಹೋಗಿ ಕೇಳಿ ಆಫ್ ರೋಡ್ ಅಂತ ಬಂತು ಅಂದರೆ ಹಿಮಾಲಯನ ಬಿಟ್ಟರೆ ಇನ್ಯಾರಿಗೂ ಬೇಜಾರಾಗಿ ತಲೆಗೆ ಎಷ್ಟೊಂದು ಜನಕ್ಕೆ ಬರೋದೇ ಇಲ್ಲ. ಎಕ್ಸ್ಪಲ್ಸು ಇವಾಗ ಇವಾಗ ಎಲ್ಲರಿಗೂ ಬರ್ತಾ ಇದೆ, ಅದು ಬಿಟ್ಟರೆ ನಿಮಗೆ ಅಡ್ವೆಂಚರ್ ಎಲ್ಲ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. ಜಿ ಎಸ್ ಬಿಡಿ, ಅವೆಲ್ಲ ಯಾರಿಗೂ ಗೊತ್ತೇ ಇಲ್ಲ. ಜಿ ಎಸ್ ಎಲ್ಲ ನೋಡೋದ್ವಲ್ಲ, ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ರಿವ್ಯೂ ಹೆಂಗಿತ್ತು ಏನು ಕತೆ ಅಂತ. BS6 ಮಾಡೋದು ಅಂದರೆ ಸಕ್ಕದಾಗಿದೆ. ಸೊ ನೀವು ಯಾರು ತೊಗೋಬೇಕು ಅಂದರೆ ಆರಾಮಾಗಿ ತೊಗೋಬೋದು, ಹೋಗಿ ನೋಡಿ ಒಂದು ಸಲ ಶೋರೂಮಲ್ಲಿ. ಗಾಡಿ ಪ್ರೈಸ್ ರೇಂಜ್ಗೂ ವರ್ತ್ ಆಗಿದೆ, ನಿಮಗೆ ಲೋನ್ಗಿನ್ನೆಲ್ಲೂ ಸಿಗುತ್ತೆ, ಫುಲ್ ಕ್ಯಾಶಲ್ಲೂ ತೊಗೋಬೋದು. ಬಟ್ ನಾನು ನೋಡೋಣ ಇದೆ, ಯಾಕೋ ಗಾಡಿ ಓಡಿಸ್ಬಿಟ್ಟು ಹೆವಿ ಇಷ್ಟ ಆಗೋಗಿದೆ ಗುರು. ನನಗಂತೂ ಟೂರಿಂಗ್ ಮಾಡೋದಕ್ಕೆ ಹೆವಿ ಇಷ್ಟ ಆಗ್ತಾ ಇದೆ ಗುರು. ಯಾಕೋ ಈ ಗಾಡಿ ಗೊತ್ತಿಲ್ಲ, ಕ್ಲಾಸಿಕ್ ಇಟ್ಟಿರ್ತೀನಿ ಬಟ್ ಇದು ತೊಗೊಳ್ತೀನಿ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ವಿಡಿಯೋ ನೋಡಿದರೆ ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಒಂದ್ಸಲ ಟಪಕ್ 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 ಅಂತ ಸಬ್ಸ್ಕ್ರೈಬ್ನ ಹೊಡೆದ್ಬಿಡಿ. ಹಳೆ ವಿಡಿಯೋಗಳನ್ನು ನೋಡಿ ವಾಪಸ್ ಮತ್ತೆ ಬನ್ನಿ, ಇನ್ನೂ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತವೆ ಬೇರೆ ಬೇರೆ ಗಾಡಿಗಳದು.
ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ ಯಾವ್ಯಾವ ಗಾಡಿಗಳು ನೆಕ್ಸ್ಟ್ ನೆಕ್ಸ್ಟ್ ಬರಬೇಕು ಅಂತ. ಸೊ ನೋಡೋಣ ಇನ್ನು ಯಾವ್ಯಾವ್ದು ಬರುತ್ತೆ, ಏನೇನು ಕತೆ ಅಂತ. ಸೊ ಸದ್ಯಕ್ಕೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ರಿವ್ಯೂನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಹಾಗೂ ನಮ್ಮ ಥರ ಕನ್ನಡ ಯೂಟ್ಯೂಬರ್ಸ್ನೂ ಬೆಳೆಸಿ. ಬಾಯ್ ಬಾಯ್, ಥ್ಯಾಂಕ್ಸ್ ಬ್ರೋ ಗಾಡಿ ಕೊಡಿದ್ದಕ್ಕೆ. ಸೊ ಈ ಬೀಸ್ಟ್ಗೆ ಬಾಯಿಡೋ ಟೈಮ್ ಬಂದಿದೆ, ಸಿಗೋಣಪ್ಪ. ಥ್ಯಾಂಕ್ಸ್ ಬ್ರೋ ಗಾಡಿ ಕೊಡಿದ್ಗೆ. ಹೌದೇನಾ? ಓಕೆ ದೇಸಿ.